ರಾವಣಾಸುರ ನಿಜಕ್ಕೂ ಒಳ್ಳೆಯವನ ಅಥವಾ ಕೆಟ್ಟವನ? ಅವನು ಒಳ್ಳೆಯವನವನ ಹಾಗಿದ್ರೆ ಸಾಕ್ಷಾತ್ ಈಶ್ವರನ ಪತ್ನಿಯಾದಂತಹ ಪಾರ್ವತಿದೇವಿಯನ್ನೇ ಕಾಮದೃಷ್ಟಿಯಲ್ಲಿ ಕಂಡಂತ ವಿಷಯ ನಿಮಗೆ ಗೊತ್ತಾ? ಇನ್ನೊಂದು ರೀತಿಯಲ್ಲಿ ರಾವಣಾಸುರ ಕೆಟ್ಟವನವನು ಹಾಗಿದ್ರೆ ಸೀತಾಮಾತೆಯನ್ನ ಅಪಹರಿಸಿಕೊಂಡು ಬಂದು ಯಾವತ್ತೂ ಕೂಡ ಅವಳ ಒಪ್ಪಿಗೆ ಇಲ್ಲದೆ ಅವಳ ಮೈಯನ್ನ ಮುಟ್ಟೋದಿಕ್ಕೆ ರಾವಣ ಯಾಕೆ ಆಸೆನೆ ಪಡಲಿಲ್ಲ? ಈ ತರ ಕೇಳ್ತಾ ಹೋದ್ರೆ ರಾವಣ ನಿಜಕ್ಕೂ ಒಳ್ಳೆಯವನ ಅಥವಾ ಕೆಟ್ಟವನ ಅಂತ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಈ ರೀತಿ ರಾವಣನ ಬಗ್ಗೆ ನೀವೆಂದು ಕೇಳಿರದ ಅಚ್ಚರಿ ವಿಷಯಗಳನ್ನ ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೀನಿ. ನಮ್ಗೆ ರಾವಣ ಮತ್ತು ರಾಮನ ಬಗ್ಗೆ ಹೇಗ್ ಗೊತ್ತು? ವಾಲ್ಮೀಕಿ ಬರೆದಂತ ರಾಮಾಯಣದ ಮೂಲಕ, ಹೌದಲ್ವಾ? ಆದ್ರೆ ರಾಮಾಯಣದಲ್ಲಿ ಎಲ್ಲಾದ್ರೂ ರಾವಣನು ಒಳ್ಳೆಯವನು ಅಥವಾ ಕೆಟ್ಟವನು ಅಂತ ಬರೆದಿದ್ರೆ ನಮ್ಗೆ ಈ ರೀತಿ ಗೊಂದಲಗಳಿರ್ತಿರ್ಲಿಲ್ಲ. ಬರೀ ರಾವಣನ ಬಗ್ಗೆ ಅಷ್ಟೇ ಅಲ್ಲ, ಶ್ರೀರಾಮನು ಒಳ್ಳೆಯವನು ಅಂತನೂ ಸಹ ರಾಮಾಯಣದಲ್ಲಿ ಬರೆದಿಲ್ಲ. ಪೂರ್ತಿಯಾಗಿ ಕಥೆಯನ್ನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಮ್ಗೆಲ್ಲ ಅರ್ಥ ಆಗುತ್ತೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ. ಮುಂಚಿತವಾಗಿ ರಾವಣ ತುಂಬಾ ಒಳ್ಳೆಯವನು ಅಂತ ತುಂಬಾ ಜನ ಅನ್ಕೊಂಡಿದ್ದಾರೆ. ಅದಕ್ಕೆ ಕಾರಣಗಳೇನಂದ್ರೆ ರಾವಣ ಶಿವನ ಭಕ್ತನಾಗಿದ್ದ. ಇದರಿಂದ ಅವನು ಶಿವನ ದರ್ಶನವನ್ನ ಪಡೆಯಲು ಕೈಲಾಸ ಪರ್ವತದ ಕಡೆಗೆ ಹೆಜ್ಜೆ ಹಾಕಿದನು. ಆಗ ಶಿವನ ವಾಹನವಾದಂತ ನಂದಿ ರಾವಣನನ್ನ ತಡೆದು, ಶಿವ ಪಾರ್ವತಿಯರು ಏಕಾಂತದಲ್ಲಿದ್ದಾರೆ, ಈಗ ಈಶ್ವರನನ್ನ ಭೇಟಿಯಾಗಲು ಸಾಧ್ಯವಿಲ್ಲ ಅಂತ ಹೇಳಿದಾಗ, ಕೇವಲ ನೀನೊಂದು ಹಸು, ನಿನ್ನ ಮುಖ ನೋಡಲು ಕಪಿಗಳ ರೀತಿ ಇದೆ, ಹೀಗಿರುವಾಗ ನೀನು ನನ್ನನ್ನೇ ತಡೆಯುವಿಯಾ ಅಂತ ರಾವಣನು ಅಪಹಾಸ್ಯ ಮಾಡ್ತಾನೆ. ಆಗ ನಂದಿ ತುಂಬಾ ಕೋಪಗೊಂಡು, ನೀನು ಯಾವ ಜೀವಿಗಳನ್ನ ಅಸಹ್ಯವಾಗಿ ಭಾವಿಸುತ್ತಿರುವೆಯೋ ಅದೇ ಕಪಿಗಳೇ ನಿನ್ನ ಮರಣಕ್ಕೆ ಕಾರಣರಾಗುತ್ತಾರೆ ಅಂತ ಶಾಪ ಕೊಡುತ್ತೆ. ಅದೇ ರೀತಿ ರಾವಣನ ಸಾವಿಗೆ ಕಪಿಗಳೇ ಕಾರಣವಾದ್ರು. ನಂತರ ನಂದಿ ಒಪ್ಪಿಕೊಳ್ಳದೆ ಹೋಗಿದ್ರಿಂದ ರಾವಣನು ಕೈಲಾಸ ಪರ್ವತವನ್ನೇ ಎತ್ತೋದಿಕ್ಕೆ ಪ್ರಯತ್ನ ಮಾಡ್ತಾನೆ. ನಂತರ ಶಿವನು ಕೇವಲ ತನ್ನ ಒಂದು ಕಾಲಿನ ಬೆರಳಿನಿಂದ ಕೈಲಾಸ ಪರ್ವತವನ್ನ ಅಮುಕಿದಾಗ ರಾವಣನ ಕೈಗಳು ಕೈಲಾಸ ಪರ್ವತದ ಕೆಳಗಡೆ ಸಿಕ್ಕಾಕೊಳ್ತವೆ. ಕೊನೆಗೂ ರಾವಣ ಹೇಗೋ ಶಿವನ ದರ್ಶನವನ್ನ ಪಡೆದುಕೊಳ್ತಾನೆ. ಆ ಸಮಯದಲ್ಲೇ ಪಾರ್ವತೀದೇವಿಯನ್ನು ಕೂಡ ನೋಡಿ, ಆಹಾ, ಇವಳೆಂತ ಸೌಂದರ್ಯವತಿ, ಇವಳು ನನ್ನ ಸ್ವಂತವಾದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಅನ್ಕೊಳ್ತಾನೆ. ಶಿವನು ರಾವಣನನ್ನ, ನಿನಗೆ ಯಾವ ವರ ಬೇಕು ಅಂತ ಕೇಳಿದಾಗ, ಶಿವನ ಶಕ್ತಿ ಆತ್ಮಲಿಂಗವೇ ಆಗಿರೋದ್ರಿಂದ ರಾವಣನು ನನಗೆ ನಿಮ್ಮ ಆತ್ಮಲಿಂಗ ಬೇಕು ಅಂತ ಕೇಳ್ತಾನೆ. ಆಗ ಶಿವನು ಕೊಟ್ಟ ಮಾತಿಗೆ ತಪ್ಪಲಾರದೆ ತನ್ನ ಆತ್ಮಲಿಂಗವನ್ನೇ ರಾವಣಾಸುರನಿಗೆ ಕೊಡ್ತಾನೆ. ಆದ್ರೆ ನಾವಿಲ್ಲಿ ಕೆಲವೊಂದಷ್ಟು ವಿಷಯಗಳನ್ನ ಗಮನಿಸಬೇಕು. ನಿಜವಾಗ್ಲೂ ರಾವಣನು ಶಿವನ ಪರಮ ಭಕ್ತನಾಗಿದ್ದರೆ ಶಿವನ ವಾಹನವಾದಂತ ನಂದಿಯನ್ನ ಯಾಕೆ ಅವಮಾನಿಸ್ತಾನೆ ಹೇಳಿ? ಆತ್ಮಲಿಂಗವನ್ನ ವರವಾಗಿ ಕೇಳಿದ್ದು ರಾವಣನು ಶಿವನಿಗಿಂತ ಹೆಚ್ಚು ಶಕ್ತಿಶಾಲಿಯಾಗೋದಿಕ್ಕೇನೆ ಹೊರತು ಬೇರೆ ಏನಾದರೂ ಅದರ ಅವಶ್ಯಕತೆ ಇತ್ತ? ಶಿವನು ತನಗೆ ಆರಾಧ್ಯ ದೈವನಾಗಿರುವಾಗ ಅವನ ಪತ್ನಿ ಪಾರ್ವತಿದೇವಿಯನ್ನೇ ರಾವಣ ಕಾಮದೃಷ್ಟಿಯಿಂದ ನೋಡಿದ್ಯಾಕೆ? ಅಷ್ಟಕ್ಕೂ ಒಳ್ಳೆಯವ್ರಿಗೆ ವರದ ಅವಶ್ಯಕತೆ ಏನಿರುತ್ತೆ? ತಮ್ಮ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಹೋಗ್ತಾರೆ ಅಷ್ಟೇ. ಈಗ ಎರಡನೇ ಕಾರಣ ಏನಂದ್ರೆ, ರಾವಣ ತುಂಬಾ ಒಳ್ಳೆಯವನು, ತನ್ನ ತಂಗಿ ಸೂರ್ಪಣಕ್ಕಿಗೋಸ್ಕರ ಮಾತ್ರ ರಾವಣ ಇಷ್ಟೆಲ್ಲ ಮಾಡ್ದ ಅಂತ ಹೇಳ್ತಾರೆ. ಆದ್ರೆ ಇದರ ಬಗ್ಗೆನೂ ಹೇಳ್ತೀನಿ ಕೇಳಿ. ಲಕ್ಷ್ಮಣನಿಂದ ಮೂಗು ಮತ್ತು ಕಿವಿಯನ್ನ ಕುಯಿಸಿಕೊಂಡಂತ ಸೂರ್ಪಣಕ್ಕಿ ಅಳುತ್ತಾ ರಾವಣನ ಹತ್ತಿರ ಬಂದು, ಅಣ್ಣ, ನೀನು ಮೂರು ಲೋಕಕ್ಕೂ ರಾಜನಾಗಿರುವೆ, ನಿನ್ನ ಹತ್ತಿರ ಹಣ, ಐಶ್ವರ್ಯ, ರಾಜ್ಯ, ಬಂಗಾರ, ಬಲ ಎಲ್ಲವೂ ಇದೆ, ಆದ್ರೆ ಒಂದನ್ನ ಮಾತ್ರ ಬಿಟ್ಟು, ಅದೇ ಸೀತಾ ಎಂಬ ಒಬ್ಬಳು ಸ್ತ್ರೀ, ಅವಳಿಗಿಂತ ಸೌಂದರ್ಯವತಿ ಈ ಮೂರು ಲೋಕದಲ್ಲೂ ಯಾರೂ ಇಲ್ಲ. ನಿನ್ನ ಹತ್ತಿರ ಎಲ್ಲವೂ ಇದ್ರೂ ಸೀತೆ ಇಲ್ಲದೆ ಈ ಲಂಕೆಯೇ ಅಸಂಪೂರ್ಣವಾಗಿದೆ. ಆದ್ದರಿಂದ ಆ ಸೀತೆಯನ್ನ ನಾನು ನಿನ್ನ ಹತ್ತಿರ ಕರ್ಕೊಂಡು ಬರೋಕೆ ಪ್ರಯತ್ನ ಮಾಡ್ತಿರ್ಬೇಕಾದ್ರೆ ರಾಮ ಲಕ್ಷ್ಮಣರು ನನ್ನ ಮೂಗು ಮತ್ತು ಕಿವಿಯನ್ನ ಕುಯ್ದು ಹಾಕಿದರು. ಅದೇನೇ ಆಗಲಿ, ನೀನು ಹೇಗಾದ್ರೂ ಮಾಡಿ ಆ ಸೌಂದರ್ಯವತಿಯನ್ನ ನಿನ್ನ ಸ್ವಂತ ಮಾಡ್ಕೋ ಅಂತ ಹೇಳ್ತಾಳೆ. ಅದೇ ರೀತಿ ರಾವಣ ಸೀತೆಯನ್ನ ಅಪಹರಿಸಿಕೊಂಡು ಬರ್ತಾನೆ. ಆದ್ರೆ ಇಲ್ಲಿ ನಾವು ಗಮನಿಸುವಂತ ವಿಷಯ ಏನಂದ್ರೆ, ರಾವಣ ಸೀತೆಯನ್ನ ಅಪಹರಿಸಿಕೊಂಡು ಬಂದಿದ್ದು ತನ್ನ ತಂಗಿಯ ಮೇಲಿದ್ದಂತ ಪ್ರೀತಿಗೋಸ್ಕರ ಅನ್ನೋದು ಶುದ್ಧ ಸುಳ್ಳು. ಯಾಕಂದ್ರೆ ತನ್ನ ತಂಗಿಯಾದಂತ ಸೂರ್ಪಣಕಿಯ ಪತಿಯನ್ನ ಕೊಂದಿದ್ದೆ ರಾವಣ. ತನ್ನ ರಾಜ್ಯವನ್ನ ಹೆಚ್ಚಿಸಿಕೊಳ್ಳೋದಕ್ಕೋಸ್ಕರ ಸ್ವಂತ ಮಾವನನ್ನೇ ಕೊಂದು ಹಾಕ್ತಾನೆ ರಾವಣ. ಈ ವಿಷಯ ತುಂಬಾ ಜನರಿಗೆ ಗೊತ್ತೇ ಇಲ್ಲ. ತನ್ನ ತಂಗಿ ಸೂರ್ಪಣಕಿಯ ಮೇಲಿದ್ದಂತ ಕಾಳಜಿಗೋಸ್ಕರ ಸೀತೆಯನ್ನ ಎತ್ಕೊಂಡು ಬರಲಿಲ್ಲ, ಬದಲಾಗಿ ಸೀತೆಯ ಸೌಂದರ್ಯಕ್ಕೆ ವ್ಯಾಮೋಹಗೊಂಡು ಸೀತೆಯನ್ನ ಎತ್ಕೊಂಡು ಬರ್ತಾನೆ. ಇನ್ನ
ಮೂರನೇ ಸಂದೇಹ ಏನಂದ್ರೆ, ರಾವಣ ಸೀತೆಯನ್ನ ಅಪಹರಿಸ್ಕೊಂಡ್ ಬಂದೇ ಹೊರತು ಯಾವತ್ತೂ ಕೂಡ ಸೀತೆಯನ್ನ ಅವನು ಮುಟ್ಲೇ ಇಲ್ಲ. ಅಷ್ಟು ಸಂಸ್ಕಾರವಂತ ಅಂತ ರಾವಣನನ್ನ ಕೆಲವೊಂದಷ್ಟು ಜನ ಹೊಗಳ್ತಾರೆ. ಆದ್ರೆ ಇದರ ಹಿಂದೆ ಬೇರೆನೇ ಕತೆ ಇದೆ. ಸೀತಾಮಾತೆಗೆ ಇಷ್ಟವಿಲ್ಲದೆ ರಾವಣ ಅವಳನ್ನ ಮುಟ್ಟಿದಿದ್ರೆ ಕ್ಷಣ ಮಾತ್ರದಲ್ಲೇ ಅವನು ಸುಟ್ಟು ಭಸ್ಮವಾಗ್ತಿದ್ದ. ಹೌದು, ಕುಬೇರನು ವರಸೆಯಲ್ಲಿ ರಾವಣನಿಗೆ ಅಣ್ಣನಾಗ್ತಿದ್ದ. ಕುಬೇರನ ಮಗನೇ ನಲಕುವರ. ಒಂದು ಸಾರಿ ಕುಬೇರನನ್ನ ಭೇಟಿಯಾಗಲು ಬಂದಾಗ ಏಕಾಂತದಲ್ಲಿದ್ದಂತ ರಂಭಿಯನ್ನ ಕಂಡು, ಬಾ, ನನ್ನ ಕೋರಿಕೆಯನ್ನ ತೀರಿಸು ಅಂತ ರಾವಣ ಕೇಳ್ತಾನೆ. ಆಗ ರಂಭ, ಇಲ್ಲ, ನಾನು ಕುಬೇರನ ಮಗನಾದಂಥ ನಲಕುವರನನ್ನ ಪ್ರೀತಿ ಮಾಡ್ತಿದ್ದೀನಿ, ಇನ್ನೇನು ಮದುವೆ ಕೂಡ ಮಾಡ್ಕೊಳ್ತೀನಿ ಅಂತ ಹೇಳ್ತಾಳೆ. ಆಗ ರಾವಣ, ನೀನೊಬ್ಬಳು ವೇಶ್ಯೆ, ನಿನಗೆ ಪ್ರೀತಿ ಪ್ರೇಮ ಸರಿ ಹೊಂದುವುದಿಲ್ಲ, ಬಂದು ನನ್ನ ಆಸೆಯನ್ನ ತೀರಿಸು ಅಂತ ಬಲವಂತವಾಗಿ ಅವಳನ್ನ ಅನುಭವಿಸ್ತಾನೆ. ನಂತರ ಈ ವಿಷಯ ತಿಳಿದ ನಲಕುವರನು, ನೀನು ಇನ್ನು ಮುಂದೆ ಯಾವುದೇ ಸ್ತ್ರೀಯನ್ನ ಅವಳ ಅನುಮತಿ ಇಲ್ಲದೆ ಬಲವಂತವಾಗಿ ಮುಟ್ಟಿದ್ರೂ ಕೂಡ ಆ ಕ್ಷಣದಲ್ಲೇ ನೀನು ಸತ್ತು ಹೋಗ್ತೀಯಾ ಅಂತ ಶಾಪ ಕೊಡ್ತಾನೆ. ಇದೇ ಕಾರಣಕ್ಕೆ ಸೀತೆಯನ್ನ ಒಪ್ಪಿಸೋದಕ್ಕೆ ರಾವಣ ಪ್ರತಿದಿನ ಪ್ರಯತ್ನ ಪಡ್ತಾನೆ. ರಾವಣ ತನ್ನ ಸೇವಕಿಯರನ್ನ ಕೂಡ ಬಿಡ್ತಾ ಇರಲಿಲ್ಲ. ಹೀಗೆ ಸಾವಿರಾರು ಸ್ತ್ರೀಯರನ್ನ ಬಲವಂತವಾಗಿ ಮಾನಭಂಗ ಮಾಡ್ತಾನೆ, ಅನುಭವಿಸ್ತಾನೆ. ಮತ್ತೊಂದು ವಿಷಯ ಏನಂದ್ರೆ, ರಾವಣನ ಸ್ವಂತ ತಮ್ಮನಾದಂತ ವಿಭೀಷಣನು ರಾಮನ ಜೊತೆ ಸೇರ್ಕೊಂಡಿದ್ರಿಂದ ಮಾತ್ರ ರಾವಣನನ್ನ ಕೊಲ್ಲೋಕೆ ಸಾಧ್ಯವಾಯ್ತು. ಇಲ್ಲವಾಗಿದ್ರೆ ಕತೆ ಬೇರೆ ತರನೇ ಇರ್ತಿತ್ತು ಅಂತ ಅನ್ಕೊಂಡಿದ್ದೀರ, ಹೌದಲ್ವಾ? ಆದ್ರೆ ವಿಭೀಷಣನು ತನ್ನ ಅಣ್ಣ ರಾವಣನಿಗೆ ಹೊಕ್ಕುಳಕ್ಕಿಂತ ಕೆಳಭಾಗಕ್ಕೆ ಹೊಡೆಯಿರಿ ಅಂತ ರಾಮನ ಹತ್ರ ಹೇಳಿದಾಗ ರಾಮನು, ಅದು ಅಧರ್ಮ ಯುದ್ಧವಾಗುತ್ತೆ, ಹೊಕ್ಕುಳಕ್ಕಿಂತ ಕೆಳಭಾಗಕ್ಕೆ ಹೊಡೆಯೋದು ಯುದ್ಧದ ನಿಯಮವಲ್ಲ ಅಂತ ರಾವಣನ ತಲೆಯ ಭಾಗಕ್ಕೆ ಗುರಿಯನ್ನ ಇಡ್ತಾನೆ. ಅದೇ ಸಮಯಕ್ಕೆ ಆಂಜನೇಯನು ತನ್ನ ತಂದೆಯಾದಂತ ವಾಯುದೇವನನ್ನ ಪ್ರಾರ್ಥನೆ ಮಾಡಿದಾಗ ಗಾಳಿ ವೇಗದಿಂದ ರಾವಣನ ತಲೆಯ ಭಾಗಕ್ಕೆ ಹೊಡೆಯಬೇಕಿದ್ದಂತ ಬಾಣದ ದಿಕ್ಕನ್ನ ಬದಲಾಯಿಸಿ ರಾವಣನ ಹೊಟ್ಟೆಯ ಕೆಳಭಾಗಕ್ಕೆ ಚುಚ್ಚಿಕೊಳ್ಳೋ ಹಾಗೆ ವಾಯುದೇವನು ಬದಲಾಯಿಸ್ತಾನೆ. ಇನ್ನ ರಾವಣ ಲಂಕೆಯನ್ನ ತುಂಬಾ ಸುಂದರವಾಗಿ ನಿರ್ಮಿಸಿದ್ದ, ತನ್ನ ಪ್ರಜೆಗಳನ್ನ ಕೂಡ ಚೆನ್ನಾಗಿ ನೋಡ್ಕೊಳ್ತಿದ್ದ. ಅವನ ರಾಜ್ಯದಲ್ಲಿ ಜನಗಳು ರಾವಣನನ್ನ ದೇವರ ರೀತಿ ಪೂಜಿಸ್ತಿದ್ರು ಅಂತ ಹೇಳ್ತಾರೆ. ಆದ್ರೆ ಅಸಲಿಯಾಗಿ ಲಂಕೆ ಅನ್ನೋದು ರಾವಣನದ್ದೇ ಅಲ್ಲ, ಅದು ಕುಬೇರನದ್ದು. ಕುಬೇರ ನಿರ್ಮಿಸಿದ್ದಂತ ಲಂಕೆಯನ್ನ, ಪುಷ್ಪಕ ವಿಮಾನವನ್ನ, ಸಾಮ್ರಾಜ್ಯವನ್ನ ರಾವಣ ಬಲವಂತವಾಗಿ ಕಿತ್ಕೊಂಡಿದ್ದ. ನಾನು ಹೇಳ್ದಂತ ಈ ಎಲ್ಲಾ ವಿಷಯಗಳನ್ನ ಕೇಳಿದ್ಮೇಲೆ ನೀವೇ ಹೇಳಿ, ರಾವಣ ಒಳ್ಳೆಯವನ ಅಥವಾ ಕೆಟ್ಟವನ ಅಂತ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಕೊನೆಗೆ ನನ್ನ ಈ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಕೇವಲ ಒಂದು ಮೆಚ್ಚುಗೆಯನ್ನು ಮಾತ್ರ. ಎನಿವೆ, ಥ್ಯಾಂಕ್ ಯು ಫಾರ್ ವಾಚಿಂಗ್.